ಶೀತ, ಕೆಮ್ಮು, ಕಫ, ಎದೆಯಲ್ಲಿ ಕಫ ಕಟ್ಕೊಂಡಿದ್ರೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಒಂದು ಅತ್ಯದ್ಭುತವಾಗಿರುವಂಥ ಸುಲಭವಾಗಿರುವಂಥ ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ, ನೀವೇ ನೋಡಿ ಅದ್ಭುತವಾಗಿರುವಂಥ ರಿಸಲ್ಟನ್ನು. ನಮಸ್ಕಾರ ಎಲ್ಲರಿಗೂ, ಅಮ್ಮೀಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೊಂದು ಹೆಲ್ತ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ನಮಗೆ ಕಫ, ಕೆಮ್ಮ ಅಥವಾ ಒಂದು ರೀತಿ ಎದೆಯಲ್ಲಿ ಕಫ ಕಟ್ಕೊಂಡಾಗ ನಮ್ಗೆ ಮಾತಾಡ್ಲಿಕ್ಕೂ ಕಷ್ಟ ಆಗುತ್ತೆ, ಅದ್ರ ರೀತಿ ತುಂಬ ಅನ್ಈಸಿನೆಸ್ ಅನ್ಸ್ತದೆ. ಅದಕ್ಕೊಂದು ಉತ್ತಮವಾದಂಥ ಒಂದು ಮೆಡಿಸಿನ್ ಹೇಳ್ತಾ ಇದ್ದೇನೆ. ಅದೇನು ಅಂತ ಹೇಳಿದ್ರೆ, ಈ ವೀಳ್ಯದೆಲೆನ ಉಪಯೋಗಿಸ್ಕೊಂಡು ಒಂದು ಸಿಂಪಲ್ ರೆಮಿಡಿ, ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವೊಂದು ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದು ನಮ್ಮ ಎಲ್ಲ ರೀತಿಯ ಅಂದರೆ ಶೀತ ಮತ್ತು ಕಫಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲದಕ್ಕೂ ಒಂದು ರಾಮಬಾಣ ಅಂತ ಹೇಳ್ಬೋದು. ನೋಡಿ, ಇದಕ್ಕೆ ನಾನು ಒಂದು ಸ್ವಲ್ಪ ದೊಡ್ಡ ಎಲೆನ ತೊಗೊಂಡಿದ್ದೇನೆ, ವೀಳ್ಯದೆಲೆನ ತೊಗೊಂಡಿದ್ದೇನೆ, ದೊಡ್ಡ ಸೈಜ್ನದ್ದು. ಅಂದರೆ ಒಂದೆಲೆ ಸಾಕಾಗ್ತದೆ. ಇದರ ತೊಟ್ಟನ್ನು ತೆಗೆದು ಬಿಡೋಣ. ನಂತರ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚಿಕ್ಕ ಪೀಸ್ಗಳನ್ನು ಮಾಡ್ಕೊಂಡಿದ್ದೇನೆ. ಇದನ್ನು ಈಗ ನಾವು ಒಂದು ಕುಟ್ಟಣಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು 10 ತುಳಸಿ ಎಲೆನ ತೊಗೊಂಡಿದ್ದೇನೆ. ಯಾಕಂದರೆ ಒಂದು ವೀಳ್ಯದೆಲೆಗೆ ಒಂದು 8 ರಿಂದ 10 ತುಳಸಿ ಎಲೆನ ತೊಗೊಂಡ್ರೆ ಸಾಕಾಗ್ತದೆ. ನಂತರ ಒಂದು ಚಿಕ್ಕ ಒಣಶುಂಠಿ ತೊಗೊಂಡಿದ್ದೇನೆ, ಚಿಕ್ಕ ಪೀಸು. ಇದನ್ನು ನೀವು ಆಪ್ಷನಲ್, ನಿಮಗೆ ಬೇಕಾದ್ರೆ ಒಂದು ದೊಡ್ಡವರಿಗಾದ್ರೂ ಮಾತ್ರ ಉಪಯೋಗಿಸಿ, ಚಿಕ್ಕ ಮಕ್ಕಳಿಗಾದ್ರೂ ಬೇಡ. ಇದು ಒಂದು 3 ಕಾಳು ಮೆಣಸನ್ನು ತೊಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಅಂದರೆ ಗುದ್ಕೊಳ್ಬೇಕು. ಗುದ್ಕೊಂಡು ರಸ ತೆಗಿಬೇಕು. ನಾವು ಚೆನ್ನಾಗಿ ಗುದ್ದೋಣ. ಈಗ ಇದಕ್ಕೆ ಒಂದು 2-3 ಡ್ರಾಪ್ನಷ್ಟು ಬಿಸಿನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗುದ್ದಿ ಆದ ನಂತರ ನೀರು ಹಾಕ್ಕೊಳ್ಬೇಕು. ಈಗ ಮತ್ತೆ ಪುನಃ ಇನ್ನೂ ಚೆನ್ನಾಗಿ ಗುದ್ದೋಣ. ಅದನ್ನ ನೋಡಿ, ಇಷ್ಟು ಗುದ್ಕೊಂಡ್ರೆ ಸಾಕು. ಇದನ್ನು ನಾವೀಗ ತೆಗೆದು ಇದರ ರಸ ತೆಗಿಬೇಕು. ನೀವು ಅಂದರೆ ಒಂದು ಬಟ್ಟೆ ಯೂಸ್ ಮಾಡಿ ತೆಗಿಬೋದು, ಇಲ್ಲಾಂದರೆ ಕೈಯಲ್ಲೇ ಕೂಡ ಕೈನ ಕ್ಲೀನಾಗಿ ಇಟ್ಕೊಂಡಿರಿ. ಕೈ ಕ್ಲೀನ್ ಮಾಡಿಕೊಂಡು ಹಾಗೆ ಇದನ್ನು ಹಿಂಡಿ ಕೂಡ ರಸ ತೆಗಿಬೋದು. ನೋಡಿ, ಈ ಥರ ಜಸ್ಟ್ ನಾವು ಹಿಂಡಿದ್ರು ಕೂಡ ಚೆನ್ನಾಗಿ ರಸ ಬರ್ತದೆ. ಇದು ನಾವು ಒಂದು ಹೊತ್ತಿಗೆ ಒಬ್ಬರಿಗೆ, ಅಂದರೆ ನಿಮಗೆ ದೊಡ್ಡವರಾದರೆ ದಿನಕ್ಕೆ 2 ರಿಂದ 3 ಸರಿ ನೀವು ತೊಗೊಳ್ಬೋದು. ಈ ಥರ ನೋಡಿ, ರಸ ತೊಗೊಂಡಿದ್ದೀವಲ್ಲ, ಇದಕ್ಕೆ ಒಂದು 1/4 ಸ್ಪೂನಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಜೇನುತುಪ್ಪದೊಂದಿಗೆ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದು ದೊಡ್ಡವರಿಗಾದರೆ ನಾವು ಹೆಚ್ಚು ಕಡಿಮೆ 1 ಸ್ಪೂನ್ ಇದೆ. ಇದರಲ್ಲಿ 1 ಸ್ಪೂನನ್ನು ದಿನಕ್ಕೆ 2 ಸರಿ ತೊಗೊಳ್ಬೋದು, 3 ಸರಿ ತೊಗೊಳ್ಬೋದು. ಬಟ್ ಸ್ವಲ್ಪ ಹೀಟ್ ಆಗ್ಬೋದು, ಅದಕ್ಕಿಂತಲೂ 2 ಸರಿ ತೊಗೊಂಡ್ರೆ ಒಳ್ಳೆಯದು. ಚಿಕ್ಕವರು ಅಂದರೆ ಒಂದು 3 ರಿಂದ 5 ವರ್ಷದವರೆಗೆ ನೀವು 1/4 ಸ್ಪೂನ್ ಕೊಟ್ಟರೆ ಸಾಕಾಗ್ತದೆ. 5 ರಿಂದ 10 ವರ್ಷದ ಮಕ್ಕಳಿಗಾದರೆ ಅರ್ಧ ಸ್ಪೂನ್ ಕೊಟ್ಟರೆ ಸಾಕಾಗ್ತದೆ. ದಿನಕ್ಕೆ 2 ಸರಿ ಕೊಡಿ. ಖಂಡಿತವಾಗಿಯೂ ಅವ್ರಿಗೆ ಯಾವುದೇ ರೀತಿಯಾಗಿ ಶೀತ, ಕಫ, ಕೆಮ್ಮು ಇರಲಿ, ಖಂಡಿತವಾಗಿ ಗುಣ ಆಗ್ತದೆ. ಅಥವಾ ಕಫ ಕಟ್ಟಿರ್ತದಲ್ಲ ಎದೆಯಲ್ಲಿ, ಅದು ಫಾಸ್ಟ್ ರಿಲೀಸ್ ಆಗುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.